ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀರಿ. ನಾವು ಬೆಂಗಳೂರು ಟ್ರಾಫಿಕ್ಲಿಂದ ಒಂದ್ ಸ್ವಲ್ಪ ಚಿಲ್ ಮಾಡಕ್ಕೆ ನಾವು ಹೊಂಟೆ ಬಿಟ್ಟಿವಿ ಮಾಂಡಲ್ಯಪಟ್ಟಿಗೆ. ಕುರುಗಕ್ಕೆ ಹೋಗ್ತಾ ಇದ್ದೀವಿ. ರಾತ್ರಿಯಲ್ಲಿ ಹೋಗ್ತಾ ಹೋಗ್ತಾ ನಾವು ಬಂದೇ ಬಿಟ್ಟಿವಿ. 10 ಗಂಟೆ ಸುಮಾರಿಗೆ ನಾವು ಇಲ್ಲಿಗೆ ತಲುಪೇ ಬಿಟ್ಟಿದ್ದೀವಿ. ಇದು ಮಾಂಡಲ್ಯಪಟ್ಟಿ ಇದೆ. ಇಲ್ಲಿಂದ ಪ್ರೈವೇಟ್ ಗಾಡಿಗಳು ಅಲೌಡ್ ಇಲ್ಲ. ಇಲ್ಲಿಂದ ನಾವು ಇಲ್ಲಿ ಜೀಪ್ಲಿಂದ ಹೋಗ್ಬೇಕು. ಮಾಂಡಲ್ಯಪಟ್ಟಿ ಜೀಪ್ ಸಫಾರಿ ಅಂತ ಬರ್ದಿದೆ. ಇದೇ ನೋಡಿ, ನಾವು ಹೋಗ್ಬೇಕಂದ್ರೆ ಇಲ್ಲಿಂದ 20 ಕಿಲೋಮೀಟರ್ ದೂರದಲ್ಲಿ ಇದ್ದ ಮಾಂಡಲ್ಯಪಟ್ಟಿಗೆ ಹೋಗ್ಬೇಕು. ಸೊ ಇಲ್ಲಿಂದ ಮಡಿಕೇರಿ ಸರ್ಕಲ್ ಆಗಿದೆ. ಅಲ್ಲಿಂದ 4-5 ಬ್ರಾಂಚ್ಗಳಿಂದ ಇಲ್ಲಿ ಎಲ್ಲಾ ಬ್ರಾಂಚ್ಗಳಿಂದ ಬೇರೆ ಬೇರೆ ಗಾಡಿಗಳು ಇಲ್ಲಿ ಬಂದು ತಲುಪುತ್ತವೆ. ಸೊ ಈ ಗಾಡಿ ನೋಡಿ, ನಮ್ದು ಹಳೆಯ ಗಾಡಿ. ಸೊ ಸೂಪರ್ ಆಗಿರುತ್ತೆ. ಗುಡ್ಡಗಾಡಗಳಿಂದ ಜಿಗ್ ಜಾಗ್ ಗಳಿಂದ ನೀವು ಇಲ್ಲಿ ಈ ಗಾಡಿಲಿಂದ ಬರಬೇಕು. ಮಾಂಡಲ್ಯಪಟ್ಟಿ ಅಂತ ಬರೆದಿದೆ. ಮಾಂಡಲ್ಯಪಟ್ಟಿ ವೀಕ್ಷಣಾಲಯ ತಾಣವಾಗಿರುತ್ತದೆ. ಪುಷ್ಪಗಿರಿ ವನ್ಯಧಾಮ ಭಾಗವಾಗಿರುತ್ತದೆ. ಇದು ಯುನೆಸ್ಕೋ ಪಟ್ಟಿಗೆ ಸೇರಿರುವಂತಹದ್ದು. ಇಲ್ಲಿಂದ 4050 ಅಡಿ ಎತ್ತರದ ಸಮುದ್ರ ಮಟ್ಟದಿಂದ ಎತ್ತರ ಇರುವಂತ ಪ್ಲೇಸ್ ಇದು. ಸೊ ಸುಂದರವಾಗಿದೆ, ಅದ್ಭುತವಾಗಿದೆ. ಇಲ್ಲಿಂದ ನೋಡಿ, ನಾವು ಹೇಗೆ ನೋಡಬೇಕು, ತುಂಬಾನೇ ಒಳಗೆ ನೋಡಿ ಎಷ್ಟು ದೊಡ್ಡ ಗುಂಡಿಗೆ ಇದೆ. ಬೇರೆ ಬೇರೆ ತರಹದ ಇಲ್ಲಿ ನಾವು ನೋಡಬಹುದು. ಬೇರೆ ಬೇರೆ ತರಹದ ಇಲ್ಲಿ ಪರ್ವತಗಳು ಸೇರಿರುತ್ತವೆ. ಇಲ್ಲಿ ಕೈ ಚಾಚಿಕೊಂಡು ನಿಂತ್ರೆ ತಂಪಾದ ಗಾಳಿ, ಸೂಸಾದ ಗಾಳಿ. ಈ ಪರ್ವತದ ಮೇಲೆ ನೋಡಿ ಮಾಡದ ಅದು ಇದೆ ನೋಡಿ, ಎಷ್ಟು ಮಸ್ತ್ ಹೋಗ್ತಾ ಇದೆ. ಅದು ಬೆಳಕು ಒಂಥರ ಇಲ್ಲಿ ಹರಿದಾಡ್ಕೋತ ಹೋಗುತ್ತದೆ. ಮಾಡಿನ ನೆರಳು ಇದರ ಮೇಲೆ ಬೀಳುತ್ತೆ ನೋಡಿ. ಮಾಡಗಳ ಒಂದು ಇದರ ಮೇಲೆ ಛಾಯ ಬೀಳುತ್ತದೆ, ಪ್ರತಿಬಿಂಬ ಬೀಳುತ್ತದೆ ನೋಡಿ. ಎಷ್ಟು ಆಳ ಇದೆ ನೋಡಿ, ಎಷ್ಟು ಆಳದ ಗುಂಡಿಗೆ ನೋಡಿ, ಎಷ್ಟು ಮಸ್ತಾಗಿದೆ. ಸೊ ಇಲ್ಲಿ ಬಂದ್ಬಿಟ್ರೆ ನೀವು ಅದ್ಭುತವಾದ ಪ್ರಕೃತಿಯನ್ನು ನೋಡಬಹುದು. ಸುಂದರವಾಗಿದೆ. ಗುಡ್ಡಗಾಡ ಪ್ರದೇಶ ಭಾರಿ ಮಸ್ತಾಗಿದೆ. ನೀವು ಇಲ್ಲಿ ಬರ್ರಿ ನೋಡಿ. ಅಲ್ಲಿ ಹೇಗೆ ಹೋಗುತ್ತೆ ನೋಡಿ, ಬಿಸಿಲಿನ ಅದು ಬಿಸಿಲು ಕುದುರೆ ಅಂತಾರಲ್ಲ, ಎಷ್ಟು ಮಸ್ತ್ ಛಾಯ ಹೋಗುತ್ತೆ ನೋಡಿ. ಮೋಡಗಳ ನೋಡಿ, ಮೋಡ ಕವಿದ ವಾತಾವರಣ. ಇಲ್ಲಿ ಸುಂದರವಾದ ಬಿಳುಪು ಇರುತ್ತೆ. ಫೋಗ್ನು ಕೂಡ ಇರುತ್ತೆ. ಮುಂಜಾನೆ ಬಂದ್ರೆ ಇಲ್ಲಿ ಒಂದು ಸ್ಟ್ಯಾಂಡ್ ಕೂಡ ಮಾಡಿದ್ದಾರೆ. ಮೇಲೆ ಹೋಗಿ ವೀಕ್ಷಿಸಬಹುದು. ಇಲ್ಲಿ ಮೇಲೆ ನಿಂತು ನೋಡಿ ಎಷ್ಟು ಮಸ್ತ್ ಅದೇ. ಇಲ್ಲಿ ಓಡಿ ನೋಡಿ ಎಷ್ಟು ಮಸ್ತ್ ಚಿಲ್ ಮಾಡ್ಕೊತ ಹೋಗ್ತಾ ಇದ್ದಾರೆ ನಮ್ಮ ಫ್ರೆಂಡ್ಸು. ಸೊ ಇಲ್ಲಿ ಟ್ರಾಫಿಕ್ಲಿಂದ ಅಂತರೂ ಇದು ಬೆಂಗಳೂರು ಟ್ರಾಫಿಕ್ಲಿಂದ ಅಂತರೂ ನಿಶ್ಚಿಂತ. ಸೊ ಅಲ್ಲಿಂದ ನಾವು ಕೇರಳಕ್ಕೆ ಪ್ರಯಾಣ ಬೆಳೆಸಿ ನಾವು ಕೇರಳ ಬೀಚಿಗೆ ಬಂದಿದ್ದೀವಿ.